ಮುದ್ದು ಪುಟಾಣಿಗಳೇ, ಇಂದು ನಾವೆಲ್ಲ ಕಲಿ ಕನ್ನಡ 2 ಪರಿಚಯ ಭಾಷೆ ಕನ್ನಡ ಪಠ್ಯಪುಸ್ತಕ 2ನೇ ತರಗತಿಯ ಭಾಗ 2ರ ಮುಂದಿನ ಪದ್ಯವನ್ನ ಕಲಿಯೋಣ. ಪದ್ಯ 7. ಇಳೆಗೆ ಬಂತು ಮಳೆ. ನಿಮ್ಗೆಲ್ಲ ಗೊತ್ತಿದೆ ಮಳೆ ಅಂದ್ರೆ ಏನು ಅಂತ. ಮಳೆಗಾಲ ಅಂದ್ರೆ ತುಂಬಾ ಇಷ್ಟ ಅಲ್ಲ ನಿಮ್ಗೆ? ಮಳೆಯಲ್ಲಿ ನೆನೆಯುವುದಂದ್ರೆ ತುಂಬಾ ಇಷ್ಟ. ಮಳೆಯಲ್ಲಿ ಆಟ ಆಡೋದು, ದೋಣಿ ಬಿಡೋದು ಎಲ್ಲ ಇಷ್ಟ ಅಲ್ಲ? ಇಳೆ ಅಂತ ಹೇಳಿದ್ರೆ ಭೂಮಿಗೆ ಬಂತು ಮಳೆ. ಮಳೆ ಬರುವ ಸಂದರ್ಭವನ್ನ ಕವಿ ಯಾವ ರೀತಿ ಇಲ್ಲಿ ವರ್ಣಿಸಿದ್ದಾರೆ ನೋಡೋಣ. ಈಗ ಮೊದಲಿಗೆ ಪದ್ಯವನ್ನೊಮ್ಮೆ ಓದೋಣ. ಗುಡುಗುಡು ಗುಡುಗುಡು ಗುಡುಗಲು ಮುಗಿಲು, ತಕ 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 ಕುಣಿಯುವುದು ನವಿಲು. ನಿಮ್ಗೆ ಮಳೆ ಬರ್ತಾ ಇದೆ ಎನ್ನುವಂತಹ ಸೂಚನೆ ಕೊಡುವವರು ಯಾರು? ಗುಡುಗು. ನಿಮ್ಗೆಲ್ಲ ಖುಷಿ ಆಗ್ತದ ಅಥವಾ ಭಯ ಆಗ್ತದ ಗುಡುಗು ಬಂದ್ರೆ? ಗುಡುಗು, ಮಿಂಚು ಎಲ್ಲ ಬಂದ್ರೆ? ಗುಡುಗುಡು ಅಂತ ಶಬ್ದ ಆದಾಗ ಎಲ್ಲಿಂದ ಶಬ್ದ ಆಗ್ತದೆ ಅಂತ ನೀವು ಯೋಚಿಸ್ತೀರಲ್ಲ, ಅದು ಮುಗಿಲಿನಿಂದ ಬರುವಂತಹ ಶಬ್ದ. ಮುಗಿಲಂದ್ರೆ ಏನು? ಮೋಡ. ಬಾನಿನಲ್ಲಿ ಅಂದ್ರೆ ಆಕಾಶದಲ್ಲಿ ಮೋಡಗಳೆಲ್ಲ ಕಪ್ಪಾಗಿ ಆ ಮುಗಿಲಿನಿಂದ ಶಬ್ದ ಬರ್ತದೆ. ಆ ಶಬ್ದವೇ ಗುಡುಗುಡು ಶಬ್ದ. ಅದನ್ನ ನಾವು ಗುಡುಗು ಅಂತ ಕರಿತೇವೆ. ಆ ಗುಡುಗಿನ ಮಧ್ಯದಲ್ಲಿ ಒಂದು ರೀತಿಯ ಬೆಳ್ಳಿಯ ಗೆರೆಯಂತೆ ಕಾಣುವಂತಹ ಹಳ್ಳೆಂದು ಬರುವಂತಹ ಒಂದು ಮಿಂಚನ್ನ ಕೂಡ ನೀವು ನೋಡಿರ್ತೀರಿ. ಮಳೆಗಾಲದಲ್ಲಿ ಜೋರಾಗಿ ಗುಡುಗುಡು ಗುಡು ಬರ್ತಾ ಇರ್ತದೆ. ಗುಡುಗುಮ್ಮ ಅಂತ ನಾವು ಕರಿತೇವಲ್ಲ, ಗುಡುಗು ಹಾಗೂ ಅದರ ಜೊತೆಗೆ ಮಿಂಚು, ಅದರೊಟ್ಟೊಟ್ಟಿಗೆ ಮಳೆ ಕೂಡ ಜೋರಾಗಿ ಬರ್ತದೆ. ಎಲ್ಲಿಗೆ ಮಳೆ ಬರ್ತದೆ? ಇಳೆಗೆ ಮಳೆ ಬರ್ತದೆ. ಇಳೆ ಅಂದ್ರೆ ಭೂಮಿಗೆ ಮಳೆ ಬರ್ತದೆ. ಗುಡುಗುಡು ಅಂತ ಶಬ್ದ ಮಾಡಿದಾಗ ಮುಗಿಲು, ಅಲ್ಲಿ ತಕ ತಕ ಅಂತ ಕುಣಿಯೋರು ಯಾರು? ನವಿಲು. ನವಿಲಿಗೆ ತುಂಬಾ ಸಂತೋಷ ಆಗ್ತದೆ. ನವಿಲು ತನ್ನ ಗರಿಗಳನ್ನೆಲ್ಲ ಕೆದರಿಕೊಂಡು ತಾನು ನೃತ್ಯವನ್ನ ಮಾಡಲಿಕ್ಕೆ ಶುರು ಮಾಡ್ತದೆ. ಹಾಗಾಗಿ ಮುಗಿಲು ಗುಡುಗುಡು ಅಂದ ತಕ್ಷಣ ನವಿಲಿಗೆ ಸಂತೋಷವಾಗಿ ಅದು ಕುಣಿಯಲು ಪ್ರಾರಂಭಿಸುತ್ತದೆ. ಜುಳು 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 ಹರಿಯುವುದು ಹೊಳೆಯು, ಫಳಫಳ ಫಳಫಳ ಹೊಳೆಯುವುದು ಫಸಲು. ಮಳೆ ಬಂದಾಗ ಯಾವ ರೀತಿಯ ಶಬ್ದ ಆಗ್ತದೆ? ಹೊಳೆಯಲ್ಲಿ ಹರಿಯುವ ನೀರು ಜುಳು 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 ಅಂತ ಶಬ್ದ ಮಾಡಿಕೊಂಡು ರಭಸವಾಗಿ ಮುಂದಕ್ಕೆ ಹೋಗ್ತಾ ಇರ್ತದೆ. ನೀರಿನ ರಭಸ ಜೋರಾದ ತಕ್ಷಣ ಜುಳು ಜುಳು, ಫಳಫಳ ಫಳಫಳ ಹೊಳೆಯುವುದು ಫಸಲು. ಮಳೆ ಬಂದಾಗ ಭೂಮಿ ಹಸಿರಾಗ್ತದೆ. ಹಸಿರಾದಾಗ ಅಲ್ಲಿ ಬೆಳೆದಂತಹ ಬೆಳೆ, ಫಸಲು ಅಂದ್ರೆ ಬೆಳೆ. ಯಾವ್ಯಾವ ಬೆಳೆ? ಭತ್ತ, ರಾಗಿ, ಗೋಧಿ ಇವುಗಳನ್ನೆಲ್ಲ ನಾವು ಬೆಳಿತೇವಲ್ಲ, ಆ ಫಸಲು ನೀರಿನ ಒಂದು ಆಸ್ವಾದನೆಯನ್ನ ಮಾಡಿಕೊಂಡು ನೀರನ್ನ ಸೇವಿಸಿ ಎಷ್ಟು ಹೊಳಿತದೆ ಅಂದ್ರೆ ಫಳಫಳ ಅದನ್ನು ಹೊಳೆಯುವ ರೀತಿಯನ್ನ ಕವಿ ಇಲ್ಲಿ ವರ್ಣಿಸಿದ್ದಾನೆ. ಜುಳು ಜುಳು ನೀರು ಹೊಳೆಯಲ್ಲಿ ಹರಿದ್ರೆ ಫಳಫಳ ಆಗಿ ಫಸಲು ತುಂಬಾ ಶೈನಿಂಗ್, ಫಳಫಳ ಅಂದ್ರೆ ಶೈನಿಂಗ್ ಬಂದಂಗೆ ನಮ್ಗೆ ಕಾಣಿಸ್ತಾ ಇರ್ತದೆ. ಸುಳು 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 ಸೂಸಲು ಗಾಳಿ, ಬಿರಿದ ಕುಸುಮಕ್ಕೆ ದುಂಬಿಯ ದಾಳಿ. ಈ ಮಳೆ ಬಂದಾಗ ಗಿಡಗಳೆಲ್ಲ ಚಿಗುರಿ ಅಲ್ಲಿ ಹೂಗಳು ಬರ್ತವೆ. ಗಿಡದಲ್ಲಿ ಹೂ ಕಾಣಿಸ್ಕೊಳ್ತದೆ. ಆ ಹೂಗಳು ಹೇಗೆ ಕುಸುಮವು ಅಥವಾ ಕುಸುಮ ಅಂದ್ರೆ ಹೂವು ಹೇಗೆ ಓಪನ್ ಆಗ್ತವೆ, ಬಿರಿತವೆ ಅಂತ ಹೇಳಿದ್ರೆ, ಓಪನ್ ಆಗ್ತವೆ ಅಂದ್ರೆ ಯಾವುದರಿಂದ ಓಪನ್ ಆಗ್ತದೆ ಅಂತ ಹೇಳಿದ್ರೆ ಗಾಳಿ ಬರ್ತದೆ. ಯಾವ ಗಾಳಿ? ಸುಳು ಸುಳು ಸೂಸಲು ಗಾಳಿ. ಗಾಳಿಯ ಶಬ್ದ ಜೋರಾಗಿ ಬಂದಾಗ ಆಗುವಂತ ಸದ್ದು ಸುಳು ಸುಳು. ಸುಳಿ ಗಾಳಿ ಬರ್ತದೆ, ಅದನ್ನ ನೀವು ನೋಡಿರ್ಬೋದು. ಆ ಗಾಳಿ ಸುಳು ಸುಳುವಂತ ಸೂಸಿದಾಗ ಬಿರಿದ ಕುಸುಮಕ್ಕೆ ದುಂಬಿಯ ದಾಳಿ. ತುಂಬಾ ಸುಂದರವಾಗಿ ಅರಳಿರುವಂತಹ ಬಿರಿದ ಕುಸುಮ ಅಂದ್ರೆ ಅರಳಿದ ಕುಸುಮ. ದುಂಬಿಯ ದಾಳಿ, ದುಂಬಿ ಬರ್ತದಲ್ಲ ಹೂವಿನ ಮೇಲೆ ಮಕರಂದ ಹೇಳಲಿಕ್ಕೆ, ಅದಕ್ಕೆ ತುಂಬಾ ಸಂತೋಷವಾಗ್ತದೆ. ದುಂಬಿಯು ಬಂದು ಮಕರಂದವನ್ನ ಹೂವಿನಿಂದ ಹೂವಿಗೆ ಹಾರಿ ಸಂಗ್ರಹಿಸಿಕೊಳ್ತದೆ. ಕುಸುಮ ಅಂದ್ರೆ ಹೂ, ಬಿರಿದ ಕುಸುಮ ಅಂದ್ರೆ ಅರಳಿದ ಹೂ. ಬಾನಲಿ ಮೂಡಲು ಕಾಮನ ಬಿಲ್ಲು, ಚಿಣ್ಣರ ಲೋಕದಿ ಹರಡಿತು ಗುಲ್ಲು. ಮಳೆ ಸ್ವಲ್ಪ ಹೊತ್ತು ಬಿಟ್ಟು ಬಿಸಿಲಿನ ಝಳ ಶುರುವಾದ ತಕ್ಷಣ, ಒಂದ್ ಸ್ವಲ್ಪ ಬಿಸಿಲು ಬಂದ ತಕ್ಷಣ ಮಳೆಯ ಹನಿಗಳು ಇನ್ನೇನು
ಬೀಳ್ತಾ ಇದೆ, ಆದ್ರೂ ಅಲ್ಲಿ ಸೂರ್ಯನ ಬೆಳಕು ಕಾಣಿಸ್ತಾ ಇದೆ ಅಂದಾಗ ಮೂಡುವಂಥದ್ದೇ ಈ ಕಾಮನ ಬಿಲ್ಲು. ನೀವು ನೋಡಿದ್ದೀರಲ್ಲ, ಕಾಮನ ಬಿಲ್ಲು 7 ಬಣ್ಣಗಳಿಂದ ಕೂಡಿದೆ, ರೇನ್ಬೋ ಅಂತೇವಲ್ಲ. ಹೆಚ್ಚಿತು ಆಗಲೇ ಭೂಮಿಯ ಕಳೆಯು, ತೊಳೆಯಿತು ಒಡನೆ ಊರಿನ ಕೊಳೆಯು. ಭೂಮಿಯ ಕಳೆ ಹೆಚ್ಚಾಗ್ತದೆ. ಭೂಮಿ ಕಳೆ ಅಂತ ಹೇಳಿದ್ರೆ ಭೂಮಿಗೆ ಒಂದು ರೀತಿಯ ಸೌಂದರ್ಯವು ಬರ್ತದೆ. ಮಳೆ ಬಂದ ತಕ್ಷಣ ಭೂಮಿ ಎಲ್ಲ ಹಸಿರಾಗಿ ಕಾಣಿಸ್ತದೆ. ಹಾಗೆ ಆ ಭೂಮಿಯ ಕಳೆ, ಹಸಿರನ್ನ ಹೊದ್ದಂತಹ ಭೂಮಿ ತುಂಬಾ ಸುಂದರವಾಗಿ ಕಾಣ್ತದೆ. ಆದ್ರಿಂದ ಹೆಚ್ಚಿತು ಆಗಲೇ ಭೂಮಿಯ ಕಳೆ, ಭೂಮಿಯ ಕಳೆ ಹೆಚ್ಚುತ್ತದೆ, ತುಂಬಾ ಸುಂದರವಾಗಿ ಭೂಮಿ ಕಾಣ್ತದೆ. ತೊಳೆಯಿತು ಒಡನೆ ಊರಿನ ಕೊಳೆ, ಅಲ್ಲಲ್ಲಿ ಬಿದ್ದಂತಹ ಗಲೀಜು ಅಥವಾ ಊರಿನಲ್ಲೆಲ್ಲ ಒಟ್ಟಾದಂತಹ ಕೆಲವು ಕೊಳೆಗಳು ಈ ಮಳೆಯಿಂದಾಗಿ ದೂರಕ್ಕೆ ಹೊರಟೋಯ್ತು ಅಂತ ಕವಿ ಇಲ್ಲಿ ಅಭಿಪ್ರಾಯ ಪಡ್ತಾರೆ. ಕವಿ ಅಂದ್ರೆ ಈ ಪದ್ಯವನ್ನ ಬರೆದಿರುವವರು, ಅವರ ಹೆಸರೇನು ಅಂದ್ರೆ ಪ.ಗು. ಸಿದ್ದಾಪುರ. ಈ ಪದ್ಯವನ್ನ ಬರೆದವರು ಪ.ಗು. ಸಿದ್ದಾಪುರ. ಪದ್ಯದ ಹೆಸರೇನು? ಇಳೆಗೆ ಬಂತು ಮಳೆ. ಇನ್ನೊಮ್ಮೆ ಪದ್ಯವನ್ನ ನೋಡೋಣ. ಪದ್ಯ 7. ಇಳೆಗೆ ಬಂತು ಮಳೆ. ಗುಡುಗುಡು ಗುಡುಗುಡು ಗುಡುಗಲು ಮುಗಿಲು, ತಕ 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 ಕುಣಿವುದು ನವಿಲು. ಗುಡುಗುಡು ಗುಡುಗುಡು ಗುಡುಗಲು ಮುಗಿಲು, ತಕ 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 ಕುಣಿವುದು ನವಿಲು. ಜುಳು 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 ಹರಿವುದು ಹೊಳೆವು, ಕೂಡಲು ಕಾಮನ ಬಿಲ್ಲು, ಚಿಣ್ಣರ ಲೋಕದಿ ಹರಡಿತು ಗುಲ್ಲು. ಹೆಚ್ಚಿತು ಆಗಲೇ ಭೂಮಿಯ ಕಳೆಯು, ತೊಳೆಯಿತು ಒಡನೆ ಊರಿನ ಕೊಳೆಯು. ಹೆಚ್ಚಿತು ಆಗಲೇ ಭೂಮಿಯ ಕಳೆಯು, ತೊಳೆಯಿತು ಒಡನೆ